ಚಿಕ್ಕಮಗಳೂರು ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಭಾರೀ ಮಳೆಯಾಗಿದೆ. ಜೊತೆಗೆ ಮಳೆ ಜೊತೆ ಭೂಮಿಯೊಳಗಿಂದ ವಿಚಿತ್ರ ಸೌಂಡ್ ಕೇಳಿ ಬರ್ತಾ ಇದೆ ಅನ್ನುವಂಥ ಆತಂಕ ಪದೇ ಪದೇ ಈ ಭಾಗದಲ್ಲಿ ಈ ಥರ ಆಗ್ತಾ ಇದೆ. ಯಾಕಂತ ಯಾರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಮೂಡಿಗೆರೆ ತಾಲೂಕು ವ್ಯಾಪ್ತಿಯಲ್ಲಿ ಮಳೆ ಜೊತೆ ಭೂಮಿಯ ಒಳಗಿಂದ ವಿಚಿತ್ರ ಸದ್ದು. ಇದು ಬಹಳ ವಿಚಿತ್ರ. ಇದು ಬೈರಾಪುರ ಎಲ್ಲ ಮೂಡಿಗೆರೆ ತಾಲೂಕು ವ್ಯಾಪ್ತಿಯಲ್ಲಿ ಆಗ್ತಾ ಇರುವಂಥದ್ದು. ಗ್ರಾಮಗಳ ಹೆಸರು ಕೂಡ ನಾವಿಲ್ಲಿ ಗಮನಿಸಬಹುದಾಗಿದೆ. ಎಲ್ಲೆಲ್ಲಿ ಅಂತ ಹೇಳಿದ್ರೆ ಬೈರಾಪುರ, ಊರ್ ಬಗ್ಗೆ, ಕೊಟ್ಟಿಗೆಹಾರ, ಅಲೇಖಾನ್ ಹೊರಟಿ, ಬಾಳೂರು, ಸುಂಕಸಾಲೆ, ದುರ್ಗದಹಳ್ಳಿ ಎಲ್ಲ ಪ್ರದೇಶಗಳ ಸುತ್ತಮುತ್ತ ಭಾರೀ ಮಳೆ ಆಗ್ತಾ ಇದೆ. ಊರ್ ಬಗೆಯಲ್ಲಿ ಭಾರೀ ಮಳೆಯಿಂದ ಗದ್ದೆಗಳು ಜಲಾವೃತ ಆಗಿದೆ. ದುರ್ಗದಹಳ್ಳಿ ಗ್ರಾಮದಲ್ಲಿ ಪದೇ ಪದೇ ಗುಡ್ಡ ಕುಸಿದು ಹೋಗ್ತಾ ಇದೆ. ಭೂಮಿಯ ಒಳಗಿಂದ ವಿಚಿತ್ರವಾದ ಸದ್ದು ಕೇಳಿ ಬರ್ತಾ ಇದೆ. ಜನ ಆತಂಕದಲ್ಲಿದ್ದಾರೆ. ಯಾಕಂದರೆ ಈ ಮೂಡಿಗೆರೆ ತಾಲೂಕು ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಹೆಸರನ್ನು ನಾವೀಗ ಹೇಳಿದ್ವಿ. ಇಲ್ಲೆಲ್ಲ ಒಂದು ತಿಂಗಳ ಹಿಂದೆ ಪ್ರವಾಹ ಬಂದಾಗ ಯಾವ ರೀತಿ ಹಾನಿಯಾಗಿತ್ತು ಅಂತ ಇಡೀ ರಾಜ್ಯ ನೋಡಿದೆ. ಇಡೀ ಗುಡ್ಡನೇ ಕುಸಿದು ಹೋಗಿ ಮರಗಳೆಲ್ಲ ಕಳಚ್ಕೊಂಡು ಪ್ರವಾಹದಲ್ಲಿ ಬಂದು ಸಿಕ್ಕಿದ್ದನ್ನೆಲ್ಲ ಹೊಡ್ಕೊಂಡು ಹೋಗಿದ್ದನ್ನು ನಾವು ನೋಡಿದ್ವಿ. ಇಡೀ ಕುಟುಂಬಗಳೇ ಮಣ್ಣಡಿಯಲ್ಲಿ ನಾಮಾವಶೇಷ ಆಗಿದ್ದನ್ನು ಕೂಡ ನಾವು ನೋಡಿದ್ವಿ. ಇಂಥ ಭಯಾನಕ ಘಟನೆಯ ನೆನಪು ಇನ್ನೂ ಕೂಡ ಮಾಸುವ ಮೊದಲೇ ಅಲ್ಲಿ ಮತ್ತೆ ಅಂತಹದ್ದೇ ಘಟನೆಯಲ್ಲಿ ಸೃಷ್ಟಿಯಾಗ್ತಾ ಇದೆ. ನಾವು ನೋಡ್ತಾ ಇದ್ದೀವಿ ಯಾವ ರೀತಿಯಾಗಿ ಗುಡ್ಡ ಎಲ್ಲ ಜರಿದು ಹೋಗ್ತಾ ಇದೆ ಅಂತ. ಇಷ್ಟ ಆಗಿದ್ರೆ ಓಕೆ, ಅದಕ್ಕಿಂತ ಹೆಚ್ಚಾಗಿ ಈ ಸಲ ಏನಾಗ್ತಿದೆ ಅಂತ ಹೇಳಿದ್ರೆ ಮಳೆ, ಪ್ರವಾಹದ ಭೀತಿ, ಅದರ ಜೊತೆಗೆ ಭೂಮಿಯ ಒಳಗಿಂದ ಸದ್ದು ಕೂಡ ಕೇಳಿ ಬರ್ತಾ ಇದೆ. ಹೆದರಿಕೆ ಹುಟ್ಟಿಸೋ ರೀತಿಯಲ್ಲಿ ಭೂಮಿಯ ಆಳದಿಂದ ವಿಚಿತ್ರವಾದ ಶಬ್ದ ಕೇಳಿ ಬರ್ತಾ ಇದೆ. ಹೀಗಾಗಿ ಜನ ತೀವ್ರ ಆತಂಕಕ್ಕೆ ಒಳಗಾಗಿದ್ದಾರೆ ಅನ್ನುವಂಥದ್ದು ನಾವಿಲ್ಲಿ ಗಮನಿಸಬೇಕಾಗಿದೆ. ಹೀಗಾಗಿ ಜನ ಊರು ಬಿಟ್ಟು ಸುರಕ್ಷಿತ ಸ್ಥಳಗಳಿಗೆ ಅಲ್ಲಿಂದ ತೆರಳುತ್ತಾ ಇದ್ದಾರೆ. ಭಾಳಷ್ಟು ಆತಂಕಕ್ಕೆ ಒಳಗಾಗಿದ್ದಾರೆ ಜನ. ಮಲೆನಾಡು ಭಾಗ, ದಟ್ಟ ಮಲೆನಾಡು ಭಾಗ, ಇಲ್ಲೆಲ್ಲ ಬಹಳ ಮಳೆ ಬರುತ್ತೆ. ಆದರೆ ಈ ಸಲ ಮಳೆಯ ದುಷ್ಪರಿಣಾಮಗಳು ಮಾತ್ರ ವಿಪರೀತ ಅಲ್ಲಿ ಕಂಡು ಬರ್ತಾ ಇದೆ. ಈಗ ಆದರ್ಶ್ ಇದ್ದಾರೆ, ತರವೆ ಅನ್ನುವಂತಹ ಗ್ರಾಮದ ನಿವಾಸಿಯವರು. ಆದರ್ಶ್, ಏನಾಗ್ತಾ ಇದೆ, ಏನ್ ಕತೆ? ಹಲೋ, ಹೇಳಿ ಆದರ್ಶ್. ಸರ್, ಇದು ಕಳೆದ ಆಗಸ್ಟ್ 9ನೇ ತಾರೀಕು ನಮಗೆ ಮಳೆದು ಇದು ಭೂಕುಸಿತ ಆದಂಥದ್ದು. ನಂತರ ಮೊನ್ನೆ 2ನೇ ತಾರೀಕು ಗೌರಿ ಹಬ್ಬದ ದಿನ ಭೂಮಿಯಲ್ಲಿ ಒಳಗಡೆ ಒಂದ್ ಸ್ವಲ್ಪ ಶಬ್ದ ಬರ್ತಕ್ಕಂಥದ್ದಾಗಿದೆ. ನಮ್ಮ ಬಾಳೂರು ಹೋಬಳಿ, ಕಳಸಾ ಹೋಬಳಿ ಮತ್ತು ನಮ್ಮ ಬಣಕಲ್ ಹೋಬಳಿ ಭಾಗದಲ್ಲಿ. ಮೇಲ್ಭಾಗದಲ್ಲಿ ಗುಡುಗಿನ ಶಬ್ದ ಏನ್ ಬರುತ್ತೆ ಅದೇ ರೀತಿ ಭೂಮಿ ಒಳಗೂ ಆ ತರ ಶಬ್ದ ಇದೆ. ಅದು ಜೋರ್ ಮಳೆ ಬಂದಾಗ ಆ ಶಬ್ದ ನಮ್ಗೆ ಗೊತ್ತಾಗ್ತಾ ಇದೆ. ಆದ್ರೆ 2-3 ದಿನದಿಂದ ಭೂಮಿ ಅಲ್ಲಲ್ಲಿ 1 ಅಡಿ 2 ಅಡಿ ಭಾಗ ಕುಸಿದಿದೆ. ನಮ್ಮ ಮೂಡಿಗೆರೆ ತಾಲೂಕಿನಲ್ಲಿ ಸಂಸದರಾದಂತ ಶೋಭಾ ಕರಂದ್ಲಾಜೆ ಅವರು ಎಲ್ಲಾ ಭಾಗಗಳ ಜನರಿಗೆ ವಿಸಿಟ್ ಮಾಡಿದ್ರು. ಆವಾಗ ಸಾಕಷ್ಟು ಕಡೆ ಈ ತರ ಶಬ್ದಗಳ ಅನುಭವ ಮತ್ತೆ ಭೂಮಿ 1 ಅಡಿ 2 ಅಡಿ ಆಳದಲ್ಲಿ ಅಲ್ಲಲ್ಲಿ ಜಾಗದಲ್ಲಿ ಕುಸಿರೋದನ್ನ ಹೇಳಿದ್ದಾರೆ. ಸ್ವಲ್ಪ ಭೇದ ವಾತಾವರಣದಲ್ಲೇ ಇದೀವಿ. ನಮ್ಮ ಮಲ್ನಾಡ್ ಭಾಗದ ಜನ ಈ ಸರಿ ಏನ್ ತೊಂದರೆ ಆಗಿದೆಯೋ ನಮ್ಮ ಮಲ್ನಾಡಿಗೆ ಗೊತ್ತಾಗ್ತಿಲ್ಲ. ಆದ್ರೆ ಕಳೆದ 9ನೇ ತಾರೀಕು, ಆಗಸ್ಟ್ 9ನೇ ತಾರೀಕು ಆದಂತ ಒಂದು ಭೂಕುಸಿತ ಮತ್ತು ಈ ಹಿರಿಯವರು ಹೇಳ್ತಕ್ಕಂಥದ್ದು ಜಲಸ್ಫೋಟ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ವಿಜ್ಞಾನಿಗಳು ಸರಿಯಾದ ಇನ್ನೂ ರಿಪೋರ್ಟ್ ಕೊಟ್ಟಿಲ್ಲ. ಅದು ಜಲಸ್ಫೋಟ ಅಂತ ಹೇಳಿ ಹಿರಿಯವರು ಮತ್ತೆ ಬಂದಂತ ವಿಜ್ಞಾನಿಗಳು ಸ್ವಲ್ಪ ಮಟ್ಟದಲ್ಲಿ ತಿಳಿಸಿದ್ದಾರೆ. ಆದ್ರೆ ಇವತ್ತಿನ ದಿನದಲ್ಲಿ ಮಳೆ ಜಾಸ್ತಿನೇ ಬರ್ತಾ ಇದೆ, ನಿಂತಿಲ್ಲ. ಅದೇ, ಸಾಮಾನ್ಯವಾಗಿ ಮಲೆನಾಡು ಭಾಗದಲ್ಲಿ ಮಳೆ ಏನು ಹೊಸ್ತಲ್ಲ. ಭಾರಿ ಮಳೆ, ಇದೇ ರೀತಿ ಮಳೆ ಮುಂಚೆ ಕೂಡ ಆಗ್ತಾ ಇತ್ತು. ಆದ್ರೆ ಈ ಸಲ ಅದರ ಪರಿಣಾಮ ಮಾತ್ರ ಬಹಳ ಆತಂಕಕಾರಿಯಾಗಿ ಆಗ್ತಾ ಇದೆ ಅಂತ. ತುಂಬಾ ಆತಂಕಕಾರಿಯಾಗಿದೆ. 9, 10, 11, 12ನೇ ತಾರೀಕು ತನಕ ಹೆಚ್ಚು ಕಮ್ಮಿ ನೀವು ತಿಳಿಸಿದ ಹಾಗೆ ನಿಮ್ಮ ಒಂದು ಟಿವಿಯಲ್ಲಿ ಬರ್ತಿರ್ತಕ್ಕಂಥ ಹಳ್ಳಿಗಳ ಏನು ಒಂದು ಪಟ್ಟಿ ಇದೆ, ಆ ಹಳ್ಳಿಗಳಲ್ಲಿ ಸಾಕಷ್ಟು ಜನ ಸಿಕ್ಕಾಕೊಂಡಿದ್ರು. ಲೋಕಲ್ ಒಂದು ಸ್ವಯಂ ಸೇವಕರು ಮತ್ತೆ ಜಿಲ್ಲಾಡಳಿತ ಮತ್ತೆ ನಮ್ಮ MLA ಅವರು, ಎಲ್ಲಾ ರಾಜಕೀಯದ ಪ್ರತಿಯೊಬ್ರು 5 ದಿನ 6 ದಿನ ಸತತವಾಗಿ ಜನರ ಜೀವನ ರಕ್ಷಣೆ ಮಾಡಿದ್ದಾರೆ. ಅದಕ್ಕೆ ನಾನು ಎಲ್ಲಾ ಜನಪ್ರತಿನಿಧಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ಇಲಾಖೆಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ. ಯಾಕಂದ್ರೆ ನಾನು ಮೂಲತಃ ಕೊಟ್ಟಿಗೆಹಾರ ತರವೆ ಗ್ರಾಮದವನು. ಆ ದಿನ 4 ದಿನದಿಂದ 5 ದಿನ ಸತತವಾಗಿ ನಾವು ಈ ಸ್ಥಳಗಳಲ್ಲೂ ಇದ್ದು ಎಲ್ಲರನ್ನೂ ಸುರಕ್ಷಿತ ಸ್ಥಳಕ್ಕೆ ಕರ್ಕೊಂಡ್ಬಂದು ಪ್ರಾಣವನ್ನ ಕಾಪಾಡಿದ್ದಾರೆ. ಆದ್ರೆ ಇನ್ ಮುಂದೆ ಯಾವುದೇ ರೀತಿ ಪ್ರಾಣ ಹಾನಿ ಆಗದೆ ರೀತಿಯಲ್ಲಿ ಜಿಲ್ಲಾಡಳಿತ ಕ್ರಮ ಕೈಗೊಂಡಿದ್ದಾರೆ. ಆದ್ರೆ ಬರ್ತಿರೋ ಮಳೆಗೆ ನಾವು ಏನು ಮಾಡೋಕ್ಕಾಗ್ತಾ ಇಲ್ಲ. ತುಂಬಾನೇ ಮಳೆ ಬರ್ತಾ ಇದೆ. ನಿಜ. ಎಸ್, ಥ್ಯಾಂಕ್ ಯು ತಾವು ಪ್ರತಿಕ್ರಿಯೆ ಕೊಟ್ಟಿದ್ದಕ್ಕಾಗಿ ಆದರ್ಶ್.
ಈಗ ನಮ್ಮ ಜೊತೆಗೆ ಮಾತಾಡೋಕೆ ಅದೇ ಭಾಗದ ಬಿನ್ನಡಿ ಅಂತ ಗ್ರಾಮ ಅಲ್ಲಿನ ಜೈಪಾಲ್ ಅವರು ಸಂಪರ್ಕದಲ್ಲಿದ್ದಾರೆ. ಜೈಪಾಲ್ ಅವರೇ, ತಮ್ಮಲ್ಲೂ ಕೂಡ ಡ್ಯಾಮೇಜಸ್ ಆಗಿದೆಯಾ ಮಳೆಯಿಂದ? ಹೇಗಿದೆ ಅಲ್ಲಿ ಪರಿಸ್ಥಿತಿ? ಹೌದು ಸರ್, ತುಂಬಾ ಡ್ಯಾಮೇಜಸ್ ಆಗಿದೆ ಸರ್, ಸಿಕ್ಕಾಪಟ್ಟೆ ಡ್ಯಾಮೇಜ್. ಹೌದು ಹೌದು. ಏನೇನಾಗಿದೆ ಅಂತ? ಅಲ್ಲಿ ಬಂದು ಗುಡ್ಡದ ಸೈಡ್ ಇಂದ ಒಂದು ಗುಡುಗಿನ ಶಬ್ದ ಬರ್ತಾ ಇದೆ. ಅದು ಬೆಟ್ಟದಿಂದ ಬರುವಂತ ಶಬ್ದ ಅಲ್ಲ. ಊರಿನ ಹಿರಿಯರು ಹೇಳಿದ ಪ್ರಕಾರ ಅದು ಬೆಟ್ಟದಿಂದ ಬರುವಂತದಲ್ಲ, ಭೂಮಿಯಿಂದ ಕೇಳಿ ಬರುವಂತ ಒಂದು ಸೌಂಡ್ ಸರ್. ಅದು ಬಡ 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 ಅಂತ ತುಂಬಾ ಬೆಟ್ಟ ತರ ಗುಡುಗುತ್ತೆ, ಅದೇ ತರ ಭೂಮಿಯಿಂದ ಗುಡುಗು ಬರ್ತಾ ಇದೆ. ಭೂಮಿಯಿಂದ ಸೌಂಡ್ ಬರ್ತಾ ಇದೆ? ಹೌದು ಸರ್, ಹೌದೌದು. ಮೇಲೆ ಗುಡ್ಡದ ಸೈಡ್ ಅಲ್ವಾ, ಗುಡ್ಡದಿಂದ ಗುಡುಗು ಬರ್ತಾ ಇದೆ. ಹೇಗೆ ಅಂತ ಏನ್ ಹೇಳ್ತಾರೆ ಅಧಿಕಾರಿಗಳು? ಏನ್ ಹೇಳ್ತಾರೆ? ಯಾರಾದ್ರೂ ಬಂದಿದ್ರಾ? ಭೂವಿಜ್ಞಾನ ತಜ್ಞರು ಯಾರಾದ್ರೂ ಕೂಡ ಬಂದು ಚೆಕ್ ಮಾಡಿದಾರಾ? ಇಲ್ಲ, ಭೂವಿಜ್ಞಾನ ತಜ್ಞರು ಯಾರು ಇಲ್ಲ. ಊರಿನ ಹಿರಿಯರು ಹೇಳ್ತಿದ್ದಾರೆ ಅದು ಬೆಟ್ಟದಿಂದ ಬರುವಂತ ಶಬ್ದ ಅಲ್ಲ, ಭೂಮಿಯಿಂದನೇ ಬರುವಂತ ಶಬ್ದ ಅಂತ ಊರಿನ ಹಿರಿಯರು ಹೇಳ್ತಾ ಇದ್ದಾರೆ. ಹೌದು, ಏನಕ್ಕೆ ಬರ್ತಾ ಇದೆ ಅಂತ ಗೊತ್ತಾಗಬೇಕಲ್ಲ. ಇಲ್ಲ ಸರ್, ಅದು ಬೆಟ್ಟದಿಂದ ಮಳೆ ಜಾಸ್ತಿ ಆದ ತಕ್ಷಣ, ಮಳೆ ಸ್ಟಾರ್ಟಿಂಗ್ ಮಳೆ ಬರುತ್ತಲ್ವಾ ಸರ್, ಈಗ ಮಳೆ ಬಿಟ್ಟು ಹೋದ ನಂತರ ಮಳೆ ಬರುತ್ತಲ್ಲ, ಮತ್ತು ನೈಟ್ ಟೈಮ್ ಮತ್ತೆ ಬೆಳಗಿನ ಜಾವ ಆ ತರ ಶಬ್ದ ಬರ್ತಾ ಇದೆ. ಓಹೋ. ಅಲ್ಲ, ಮೊನ್ನೆ ಅಷ್ಟೇ, ಒಂದು ತಿಂಗಳಿಂದಷ್ಟೇ ಮೂಡಿಗೆರೆ ವ್ಯಾಪ್ತಿಲಿ ಏನೆಲ್ಲ ಆಯ್ತು ಅಂತ ಆ ಜನ ಇನ್ನೂ ಕೂಡ ಹೆದರಿಕೆಯಿಂದ ಆಚೆ ಬಂದಿಲ್ಲ. ಇನ್ನು ಭೀತಿಯಿಂದಲೇ ಇದೆ ಸರ್ ಜನ, ಊರಿಂದ ಭೀತಿಯಿಂದಲೇ ಇದ್ದಾರೆ ಇನ್ನೂ ಸರ್. ಹಿಂಗಿರ್ಬೇಕಾದ್ರೆ ಮತ್ತೆ ಈ ತರ ಆದ್ರೆ ಜನಕ್ಕೆ ಭಯ ಆಗುತ್ತಲ್ವಾ ಅಂತ? ಹೌದು ಸರ್, ಸಖತ್ ಭಯದಿಂದಲೇ ಇದ್ದಾರೆ ಗ್ರಾಮಸ್ಥರು. ಹಲೋ. ಎಸ್, ಥ್ಯಾಂಕ್ ಯು ಜೈಪಾಲ್ ಅವರೇ, ತಾವು ಪ್ರತಿಕ್ರಿಯೆ ಕೊಟ್ಟಿದ್ದಕ್ಕಾಗಿ. ಇದು ಬಿನ್ನಡಿ ಅಂತ ಗ್ರಾಮ, ಅಲ್ಲಿನ ನಿವಾಸಿ ಇವರು. ಅವ್ರು ಹೇಳ್ತಾ ಇದ್ದಾರೆ, ಹಿರಿಯರು ಹೇಳ್ತಾ ಇದ್ದಾರೆ, ಇದು ಭೂಮಿ ಒಳಗಿಂದ ಬರ್ತಾ ಇರುವ ಶಬ್ದ ಅನ್ನುವಂಥ ಮಾತನ್ನ. ಆದರೆ ಯಾಕೆ ಬರ್ತಾ ಇದೆ, ಏನಕ್ಕೆ ಹಿಂಗಾಗ್ತಾ ಇದೆ, ಮುಂದೆ ಏನಾಗಬಹುದು ಅನ್ನುವಂಥ ಆತಂಕ ಹಾಗೂ ವಿಪರೀತ ಭಯದಲ್ಲಿ ಇವರೆಲ್ಲ ಈಗ ಅಲ್ಲಿ ಕಾಲವನ್ನು ಕಳೀತಾ ಇದ್ದಾರೆ.